ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಅಂತೇಳಿ, ನಿಸರ್ಗ ತಜ್ಞ, ಯೋಗನ ಬೆಟ್ಟ, ಚಿತ್ರದುರ್ಗ. ನೋಡಿ, ಇಂದಿನ ಸಂಚಿಕೆಯಲ್ಲಿ ನಾವು ಮೂಲಾಧಾರ ಚಕ್ರದ ಬಗ್ಗೆ ತಿಳ್ಕೊಂಡ್ವಿ. ಅದೇ ರೀತಿ ಈಗ ಎರಡನೇ ಚಕ್ರ, ಸ್ವಾಧಿಷ್ಠಾನ ಚಕ್ರ ಅಂತೇಳಿ, ಮೂಲಾಧಾರ ಚಕ್ರದಿಂದ ಸ್ವಲ್ಪ ಮೇಲೆ. ಇದರ ಸ್ಥಾನ ಎಲ್ಲಿ ಅಂತಂದರೆ, ನಾಭಿಯಿಂದ ನಾಲ್ಕು ಪಟ್ಟು ಕೆಳಭಾಗ, ನಾಭಿ ಸ್ಥಾನದಿಂದ ನಾಲ್ಕು ಪಟ್ಟು ಕೆಳಭಾಗದಲ್ಲಿರುತ್ತೆ. ಇದು ಶ್ವೇತವರ್ಣ ಅಂದರೆ ಬಿಳಿಯ ಒಂದು ಬಣ್ಣವನ್ನು ಹೊಂದಿದೆ. ನಂತರ ಈ ಭಾಗದಲ್ಲಿ ನಮಗೆ ಆರು ದಳದ ಪುಷ್ಪ, ಆರು ದಳದ ಒಂದು ಪುಷ್ಪ ಅಂತ ಹೇಳಿದ್ರೆ ಇರುತ್ತೆ. ಪುಷ್ಪ ಅಂತಂದರೆ ನಾಡಿಗಳು ಸೇರೋ ಜಾಗ, ಆರು ನಾಡಿಗಳು ಸೇರುತ್ತೆ ಇಲ್ಲಿ ಸ್ವಾಧಿಷ್ಠಾನ ಚಕ್ರದಲ್ಲಿ. ಈ ಸ್ವಾಧಿಷ್ಠಾನ ಚಕ್ರದಲ್ಲಿ ಒಂದು ಶಬ್ದ ಇದೆ, ಈ ಶಬ್ದ ವೀಣಾನಾದ, ವೀಣಾನಾದದ ಥರ ಶಬ್ದ ಮಾಡ್ತಾ ಇರುತ್ತೆ. ಈ ಭಾಗದಲ್ಲಿ ನಾವು ಮನಸ್ಸನ್ನಿಟ್ಟು ನಿಧಾನವಾಗಿ, ಸ್ವಾಧಿಷ್ಠಾನ ಚಕ್ರ ಅಂದರೆ ನಾಭಿಯಿಂದ ನಾಲ್ಕು ಪಟ್ಟು ಕೆಳಭಾಗದಲ್ಲಿ ಮನಸ್ಸನ್ನಿಟ್ಟು ನಿಧಾನವಾಗಿ ಆ ಭಾಗದಲ್ಲಿ ಉಸಿರಾಡೋದ್ರಿಂದ ನಿಮಗೆ ಆಗುವಂಥ ತೊಂದರೆಗಳು ಕೆಲವು ಏನಾದ್ರು ಇದ್ದರೆ, ಆ ಭಾಗದಲ್ಲಿ ಇರುವಂಥ ತೊಂದರೆಗಳು ಅಂದರೆ ನಿಮ್ಮ ಒಂದು ಕಿಬ್ಬಟ್ಟೆ ಭಾಗ ಇರ್ಬೋದು, ಮತ್ತು ಅದರ ಕೆಳಭಾಗದಲ್ಲಿರೋ ಒಂದು ನಿಮಗೆ ಬೇರೆ ಬೇರೆ ಮತ್ತು ಮೂತ್ರಪಿಂಡದ ಸಮಸ್ಯೆ ಇರ್ಬೋದು, ಮತ್ತು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಇರ್ಬೋದು, ಆಮೇಲೆ ಸಂತಾನ ಸಮಸ್ಯೆ ಇರ್ಬೋದು, ಮತ್ತು ನಿಮಗೆ ವೀರಾಣು ಕೊರತೆ ಇರ್ಬೋದು, ಅಂಡಾಣು ಕೊರತೆ ಇರ್ಬೋದು, ಇವನ್ನೆಲ್ಲ ನಾವು ನೀಗಿಸ್ಕೊಳ್ಳಿಕ್ಕೆ, ಸರಿ ಮಾಡಿಕೊಳ್ಳಿಕ್ಕೆ ಈ ಒಂದು ಸ್ವಾಧಿಷ್ಠಾನ ಚಕ್ರದಲ್ಲಿ ಮನಸ್ಸನ್ನಿಟ್ಟು ಉಸಿರಾಡೋದು. ಇಲ್ಲಿ ಒಂದು ಮುದ್ರೆ ಇದೆ, ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ, ಪಂಚಮಹಾಭೂತಗಳಲ್ಲಿ ಅಪ್ಪು ಅಂದರೆ ನೀರಿಗೆ ಸಂಬಂಧಪಟ್ಟಿದೆ. ಅಪ್ಪು ಅಂದರೆ ನೀರು, ಆ ನೀರಿಗೆ ಸಂಬಂಧಪಟ್ಟಿದೆ. ಇಲ್ಲಿ ಜಲಮುದ್ರೆಯನ್ನು ಹಾಕಬೇಕು ಅಂದರೆ, ಹೆಬ್ಬಟ್ಟಿನ ತುದಿಗೆ ಕೊನೆಯ ಬೆರಳು ಕಿರುಬೆರಳನ್ನು ತಾಕ್ಸೋದು, ಎರಡು ಕಿರುಬೆರಳನ್ನು ತಾಕ್ಸಿಬಿಟ್ಟು ಹೆಬ್ಬಟ್ಟಿನ ಕೆಳಭಾಗದಲ್ಲಿ ಈ ರೀತಿ ಕಿರುಬೆರಳನ್ನು ತಾಕ್ಸಿ ನಿಧಾನವಾಗಿ ಉಸಿರನ್ನು ನಾಭಿಯಿಂದ ಕೆಳಭಾಗದಲ್ಲಿ ಒಯ್ಯೋದು, ಅದೇ ರೀತಿ ಉಸಿರನ್ನು ನಾಭಿ ಕೆಳಭಾಗದಿಂದ ಹೊರಗೆ ಹಾಕೋದು. ಈ ರೀತಿ ನಾವು ಮಾಡೋದ್ರಿಂದ ನಮಗೆ ಅಲ್ಲಿಯ ತೊಂದರೆಗಳನ್ನು ಸರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಇಲ್ಲಿ ಒಂದು ಮಂತ್ರ ಇದೆ, ಓಂ ಅಂತ ಮಂತ್ರ, ಇಲ್ಲ ಮಾ. ಮೂಲಾಧಾರ ಚಕ್ರದಲ್ಲಿ ನಾ ಅಂತ ಮಂತ್ರ, ಸ್ವಾಧಿಷ್ಠಾನ ಚಕ್ರದಲ್ಲಿ ಮಾ, ಇಲ್ಲ ಮೂಲಾಧಾರ ಚಕ್ರದಲ್ಲಿ ಓಂ ಅಂತೇಳಿ. ಮತ್ತು ನಮ್ಮ ಒಂದು ಏನಿದೆಯೋ ಸ್ವಾಧಿಷ್ಠಾನ ಚಕ್ರ, ಇದರಲ್ಲಿ ಓಂ ಅಂತೇಳಿ, ಲಂ ವಂ ರಂ ಎಂ ಹಂ ಓಂ ಅಂತೇಳಿ, ಅದರಲ್ಲಿ ಸ್ವಾಧಿಷ್ಠಾನ ಚಕ್ರದಲ್ಲಿ ಓಂ ಅನ್ನೋ ಶಬ್ದವನ್ನು ನಾವು ಉಚ್ಚಾರಣೆ ಮಾಡ್ತಾ ಮಾನಸಿಕವಾಗಿ ವೀಣಾನಾದದೊಂದಿಗೆ ಅಲ್ಲಿ ಒಂದು ಬಿಳಿ ಬರ್ಣವನ್ನು ಗಮನಿಸ್ತಾ ಅಲ್ಲಿ ಒಂದು ಶ್ರದ್ಧಾಭಕ್ತಿ ಮೂಲಾಧಾರ ಚಕ್ರದಲ್ಲಿರುತ್ತೆ. ಇಲ್ಲಿ ನಿಷ್ಠಾಭಕ್ತಿ ಅಂತೇಳಿ, ಇಲ್ಲಿ ನಿಷ್ಠಾಭಕ್ತಿ ಜ್ಞಾನಶಕ್ತಿ ಅಂತೇಳಿರುತ್ತೆ. ಒಂದು ನಾವು ಏನೇ ಮಾಡಬೇಕಂದ್ರೂ ಒಂದು ಜ್ಞಾನ ಬೇಕು ನಮಗೆ, ಆ ಶಕ್ತಿಯನ್ನು ಇಲ್ಲಿ ಉದ್ದೀಪನ ಮಾಡ್ಕೋಬೋದು. ಈ ಒಂದು ಸ್ವಾಧಿಷ್ಠಾನ ಚಕ್ರವನ್ನು ನಾವು ಉದ್ದೀಪನಗೊಳಿಸಿದಾಗ, ಅದನ್ನು ನಾವು ಒಂದು ಎಚ್ಚರಿಕೆಗೊಳಿಸಿದಾಗ, ಆ ಚಕ್ರದಿಂದ ನಾವು ಜ್ಞಾನವನ್ನು, ಹೆಚ್ಚಿನ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಇಲ್ಲಿ ಸರಸ್ವತಿ ನೆಲೆಸಿರ್ತಾಳೆ ಈ ಭಾಗದಲ್ಲಿ. ಹಾಗಾಗಿ ಇದು ಶ್ವೇತವರ್ಣದ್ದಾಗಿದೆ, ವೀಣಾನಾದವನ್ನು ಹೊಂದಿದೆ, ಜೊತೆಗೆ ನಿಷ್ಠಾಭಕ್ತಿಯನ್ನು ಹೊಂದಿದೆ, ಜೊತೆಗೆ ಜ್ಞಾನ ಶಕ್ತಿಯನ್ನು ಕೂಡ ಹೊಂದಿದೆ. ಹಾಗಾಗಿ ಇಲ್ಲಿ ವಿಷ್ಣು ನೆಲೆಸಿರ್ತಾನೆ. ಮೂಲಾಧಾರ ಚಕ್ರದಲ್ಲಿ ನಿಮಗೆ ಬ್ರಹ್ಮ, ಸ್ವಾಧಿಷ್ಠಾನ ಚಕ್ರದಲ್ಲಿ ವಿಷ್ಣು, ವಿಷ್ಣುವಿನ ಜಾಗ, ವಿಷ್ಣು ನೆಲೆಸಿರೋ ಜಾಗ. ಹಾಗಾಗಿ ಈ ಮೂಲಾಧಾರ ಚಕ್ರವನ್ನು ನಾವು ಜಲಮುದ್ರೆಯೊಂದಿಗೆ, ಅಪ್ಪು ಮುದ್ರೆಯೊಂದಿಗೆ ಉಸಿರಾಟವನ್ನು ನಡೆಸೋದ್ರಿಂದ, ಆ ಭಾಗದಲ್ಲಿ ಮನಸ್ಸಿಟ್ಟು ಧ್ಯಾನವನ್ನು ಮಾಡೋದ್ರಿಂದ, ಓಂ ಮಂತ್ರದೊಂದಿಗೆ ಮತ್ತು ವೀಣಾನಾದದೊಂದಿಗೆ ಶ್ವೇತ ವರ್ಣವನ್ನು ಅಲ್ಲಿ ಗಮನಿಸ್ತಾ ನಾವು ಧ್ಯಾನಸ್ಥರಾದರೆ ಈ ಒಂದು ಚಕ್ರವನ್ನು ನಾವು ನಮ್ಮ ಒಂದು ಹತೋಟಿಗೆ ತಗೋಬಹುದು. ಹಾಗಾಗಿ ಇಲ್ಲಿಯ ಒಂದು ತೊಂದರೆಗಳನ್ನು ಸರಿ ಮಾಡಿಕೊಳ್ಳಿಕ್ಕೆ, ಕಿಬ್ಬೊಟ್ಟೆ ಭಾಗದಲ್ಲಿರೋ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಹಾಗಾಗಿ ಈ ಒಂದು ಮುದ್ರೆಯನ್ನು ನಾವು ಹಾಕ್ಕೊಂಡು ಈ ಒಂದು ಸ್ವಾಧಿಷ್ಠಾನ ಚಕ್ರವನ್ನು ಉದ್ದೀಪನಗೊಳಿಸ್ತಾ ಮತ್ತೆ ನಾವು ಮುಂದಿನ ಚಕ್ರಕ್ಕೆ ಹೋಗ್ಬೋದು. ಈಗ ನಾವು ಸ್ವಾಧಿಷ್ಠಾನ ಚಕ್ರದ ಬಗ್ಗೆ ನಿಮಗೆ ಅಷ್ಟೊಂದು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮುಂದಿನ ಒಂದು ಚಕ್ರಕ್ಕೆ, ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಇಷ್ಟನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.